ಕವನದ ಹೆಸರು ಸೂಫಿಸಂ. ಸೂಫಿಸಂ ಮನುಷ್ಯ ಸಂಬಂಧಗಳನ್ನು ಗಟ್ಟಿಗೊಳಿಸುವ ಜೀವನ ವಿಧಾನ, ಮನುಷ್ಯನನ್ನು ಮನುಷ್ಯನನ್ನಾಗಿ ನೋಡುವ ವಿಶ್ವಾತ್ಮಕ ಕುಡುನೆಲ. ಬಹುಭಾಷಿಕ, ಬಹುಧಾರ್ಮಿಕ, ಬಹು ಜನಾಂಗಗಳ, ಬಹು ಸಂಸ್ಕೃತಿಯ ಚಹರೆಗಳ ಜೊತೆ ಬೆಳೆದು ಬಾಳಿದ ಮನುಷ್ಯ ಪ್ರೀತಿ. ಸೂಫಿಸಂ ಧರ್ಮ ಜಾತಿ ಸೂಚಕವಲ್ಲ, ಅದೊಂದು ಪ್ರೀತಿ ವಿಶ್ವಾಸ ತಾಯ್ತನದ ತೇರು. ಬದುಕಿನ ಅರ್ಥವಂತಿಕೆಯನ್ನು ಸರಳವಾಗಿ ನಿರೂಪಿಸಿದ ಉಸಿರು. ಈ ಬದುಕಿನ ಸುಂದರತೆಯನ್ನು ಅನನ್ಯತೆಯನ್ನು ಜನರ ಜೊತೆ ಹಂಚಿಕೊಂಡ ಜ್ಞಾನ ಅಜ್ಞಾನ ಅಂಧಕಾರ ಆಧ್ಯಾತ್ಮಕ್ಕೆ ಹೊಸ ಬೆಳಕಿನ ಬಗ್ಗೆ ದಾರಿ ತೋಡಿದ ಜ್ಞಾನ ಅಜ್ಞಾನ ಅಂಧಕಾರ ಆಧ್ಯಾತ್ಮಕ್ಕೆ ಹೊಸ ಬೆಳಕಿನ ಬಗ್ಗೆ ದಾರಿ ತೋಡಿದ ಅಕ್ಷರದ ನುಡಿಗಟ್ಟಲ್ಲಿ ಬದುಕು ಸಿಗುವುದಿಲ್ಲ. ಅಕ್ಷರದ ನುಡಿಗಟ್ಟಲ್ಲಿ ಬದುಕು ಸಿಗುವುದಿಲ್ಲ, ಅದು ಜನರ ಜೊತೆ ಸಹಜವಾಗಿ ಮಿಂದಾಗ, ಸಮಾಜದ ಎಲ್ಲಾ ಸಮುದಾಯಗಳಿಗೆ ಸರಾಗವಾಗಿ ಬೆರೆತಾಗ, ಸಮಾಜದ ಎಲ್ಲಾ ಸಮುದಾಯಗಳ ಜೊತೆ ಸರಾಗವಾಗಿ ಬೆರೆತಾಗ ಸಿಗುವ ಮೇಲ್ಮೈ ಲಕ್ಷಣಗಳನ್ನು ಮನಗಾಣಿಸಿದರೆ, ಸಿಗುವ ಮೇಲ್ಮೈ ಲಕ್ಷಣಗಳನ್ನು ಮನಗಾಣಿಸಿದ ಅರಿವಿನ ಸಂಕೇತ. ಬದುಕು ಸದಾ ಹರಿಯುವ ಜೀವನ ಪ್ರೀತಿ. ಈ ಬದುಕಿಗೆ ಯಾರ ಅಂಕುಶ ಸಲ್ಲದು. ಪ್ರೀತಿ ವಿಶ್ವಾಸವೇ ಈ ಜಗತ್ತನ್ನು ಗೆಲ್ಲುವುದು. ನಮ್ಮೊಳಗಿನ ರೋಗ ನಿರೋಧಕ ಶಕ್ತಿಗೆ ಸೂಫಿಸಂ ಚಿಂತನೆಗಳು ರಹದಾರಿಯ ಮುಲಾಮು. ನಮ್ಮೊಳಗಿನ ರೋಗ ನಿರೋಧಕ ಶಕ್ತಿಗೆ ಸೂಫಿಸಂ ಚಿಂತನೆಗಳು ರಹದಾರಿಯ ಮುಲಾಮು.